ಅದು ವೈವಿಧ್ಯಮಯ ಸಂಸ್ಕೃತಿಗಳ ತವರು. ಇಲ್ಲಿ ನಡೆಯುವ ಹಬ್ಬಗಳೇ ವಿಭಿನ್ನ. ಬೇರೆಡೆ ಹಬ್ಬ ಅಂದ್ರೆ ಭಕ್ತಿ ಪೂಜೆ, ಆದ್ರೆ ಈ ಕಾಫಿ ನಾಡಿನಲ್ಲಿ ದೇವರಿಗೆ ಬೈಯೋದು, ವಿಚಿತ್ರ ವೇಷ ತೊಟ್ಟು ಜನರಿಂದ ಹಣ ಬೇಡೋದೇ ಒಂದು ಹಬ್ಬದ ಆಚರಣೆ. ಏನಿದು ಬೈಗುಳದ ಹಬ್ಬ? ಹೇಗಿರುತ್ತೆ ಕೊಡಗಿನ ಕಾಡಿನ ಮಕ್ಕಳ ಈ ವಿಶಿಷ್ಟ ಸಂಭ್ರಮ? ಇಲ್ಲಿದೆ ನೋಡಿ ಒಂದು ಝಲಕ್. ಕೊಡಗು ಜಿಲ್ಲೆಯ ಪೊನ್ನಂಪೇಟೆ ತಾಲೂಕಿನ ದೇವರಪುರ ಗ್ರಾಮದಲ್ಲಿ ಗಿರಿಜನರ ಈ ವಿಶಿಷ್ಟ ಬೇಡು ಹಬ್ಬ ಅಥವಾ ಕೊಂಡೆ ಹಬ್ಬ ಅದ್ದೂರಿಯಾಗಿ ನಡೆಯಿತು. ಚಿತ್ರ ವಿಚಿತ್ರ ವೇಷಭೂಷಣ, ಕೈಯಲ್ಲೊಂದು ಬುರುಡೆ, ಬಾಯಲ್ಲಿ ಕುಂಡೆ ಹಾಡು ಹಾಗೂ ಮದ್ಯದ ಅಮಲಿನಲ್ಲಿ ಕುಡಿಯುವ ಗಿರಿಜನರ ಕಲರವ ಇಲ್ಲಿನ ಹೈಲೈಟ್. ಕಾಡಿನ ಮಕ್ಕಳ ಆರಾಧ್ಯ ದೈವ ಶ್ರೀ ಅಯ್ಯಪ್ಪ ಭದ್ರಕಾಳಿ ದೇವರ ಈ ಹಬ್ಬಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದ ಗಿರಿಜನರು ಆಗಮಿಸ್ತಾರೆ. 2 ದಿನಗಳ ಕಾಲ ರಸ್ತೆಗಿಳಿಯುವ ಇವರು ಜನರಿಂದ ಹಣ ವಸೂಲಿ ಮಾಡ್ತಾರೆ. ಒಂದು ವೇಳೆ ಹಣ ಕೊಡದಿದ್ರೆ ಕೆಟ್ಟ ಕೆಟ್ಟ ಬೈಗುಳಗಳೇ ಇಲ್ಲಿನ ಗಿಫ್ಟ್. ಹಾಗಾಗಿಯೇ ಇದನ್ನ ಬೈಗುಳದ ಹಬ್ಬ ಅಂತ ಹೇಳಲಾಗುತ್ತೆ. ಕೊನೆಗೆ ತಾವು ಸಂಗ್ರಹಿಸಿದ ಹಣದಲ್ಲಿ ಒಂದಿಷ್ಟನ್ನ ದೇವರಿಗೆ ಕಾಣಿಕೆಯಾಗಿ ನೀಡಿ ಉಳಿದಿದ್ದನ್ನ ಸಂಭ್ರಮಕ್ಕೆ ಬಳಸ್ತಾರೆ. ನಾವು ಈ ಕಾರ್ಯಕ್ರಮ ಅಂತ ಹೇಳಿದ್ರೆ ಎಲ್ಲ ಕಡೆ ಈ ವರ್ಷ ಹಬ್ಬ ಎಲ್ಲ ಟೈಪ್ ಎಲ್ಲ ಅಂಗಡಿ ಬರ್ತೀವಿ ಸರ್. ಎಲ್ಲ ಕಲೆಕ್ಷನ್ ಆಯ್ತದೆ. ಒಂದು 10-20 ಕೊಡ್ತಾರೆ ಅಂಗಡಿಗೆ. ನಮ್ಮ ದೇವರಿಗಾಗಿ ಬೇಡಿ ಬರ್ತೀವಿ ಸರ್. ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ? ನಾವು ಒಂದು ಸುಮಾರು ಆಯ್ತು ಸರ್. ನಾವು ಮಕ್ಕಳು ಮತ್ತೆ ಎಲ್ಲ ಬಂಡು ಕಳೆದ ಇದೆ ಸರ್. ಎಲ್ಲೆಲ್ಲಿ ಹೋಗ್ತಿದ್ದೀರಾ? ದೇವಸ್ಥಾನ ಒಂಟೆಂಗಿ ಅಲ್ಲಲ್ಲ, ಎಲ್ಲೆಲ್ಲ ನೀವು ಈ ಥರ ವೇಷದ ಸಿದ್ದಾಪುರ, ಅಮ್ಮತ್ತಿ ಮತ್ತೆ ಪಾಲಿಬೆಟ್ಟ ಮತ್ತೆ ಗೋಣಿಯಪ್ಪ ಇದಂದ್ರೆ ನಾವು ಬಂದರೆ ಸಿದ್ದಾಪುರ ಬರ್ತಿದ್ರೆ ಅಮ್ಮತ್ತಿ ಅಂದರೆ ವಿರಸ್ಪೇಟೆ. ಇಲ್ಲಿ ಗಿರಿಜನರು ಹೆಚ್ಚಾಗಿ ನಿಂದಿಸುವುದು ಅಯ್ಯಪ್ಪ ದೇವರನ್ನ. ಪುರಾಣದ ಪ್ರಕಾರ ಅಯ್ಯಪ್ಪ ದೇವರು ಗಿರಿಜನರ ಜೊತೆ ಕಾಡಿಗೆ ಹೋದಾಗ ಅಲ್ಲಿ ಭದ್ರಕಾಳಿ ದರ್ಶನವಾಗುತ್ತದೆ. ಈ ವೇಳೆ ಅಯ್ಯಪ್ಪ ದೇವರು ತಮ್ಮನ್ನ ಕಾಡಲ್ಲೇ ಬಿಟ್ಟು ಭದ್ರಕಾಳಿ ಹಿಂದೆ ಹೋದರೆಂಬ ಸಿಟ್ಟಿನಿಂದ ಗಿರಿಜನರು ದೇವರನ್ನ ನಿಂದಿಸಲು ಆರಂಭಿಸಿದ್ರಂತೆ. ಅದೇ ಸಂಪ್ರದಾಯ ಇಂದಿಗೂ ಮುಂದುವರೆದಿದೆ. ಗ್ರಾಮಸ್ಥರಿಗೆ ಇದು ಶ್ರದ್ಧೆಯ ಬೇಡು ಹಬ್ಬವಾದ್ರೆ ಗಿರಿಜನರಿಗೆ ಸಖತ್ ಎಂಜಾಯ್ ಮಾಡುವ ಬೈಗುಳದ ಹಬ್ಬ. ನಿಮ್ಮ ರಿಲಿಜನ್ ಅಲ್ಲಿ ಇದೊಂದು ದೇವರಿಗಾಗಿ ಏನಿಲ್ಲ, ಆ ರೀತಿ ಅವ್ರು ಖುಷಿ ಕೊಟ್ಟದನ್ನು ಖುಷಿ ಕೊಡ್ತಾರೆ ಸರ್. 5 ರೂಪಾಯಿ ಇಸ್ಕೊಳ್ಬೇಕು, ಒಂದು ರೂಪಾಯಿ ಇಸ್ಕೊಳ್ಬೇಕು ಸರ್. ಚರ್ಚೆ ಮಾಡಂಗಿಲ್ಲ ಗಾಡಿ ತಡೆಯಂಗಿಲ್ಲ. ಒಟ್ನಲ್ಲಿ ಸುಮಾರು 800 ವರ್ಷಗಳ ಇತಿಹಾಸವಿರುವ ಈ ಅಪರೂಪದ ಸಂಪ್ರದಾಯವನ್ನ ಕೊಡಗಿನ ಗಿರಿಜನರು ಇಂದಿಗೂ ಸಂಭ್ರಮದಿಂದ ಉಳಿಸಿಕೊಂಡು ಬಂದಿರೋದು ವಿಶೇಷವಾದದ್ದು. ಲೋಹಿತ್ ಮಾಗಲುಮನೆ, ಜೀ ಕನ್ನಡ ನ್ಯೂಸ್, ಕೊಡಗು.